ಹಾಯ್ ಫ್ರೆಂಡ್ಸ್, ಎಂಚವ್ಲಾರಮ್ಮ ಅಂತೆಲ್ಲ ಹೇಗಿದ್ದೀರೆಲ್ಲರೂ? ಇವತ್ತೆಂತ ಗೊತ್ತುಂಟ, ತುಂಬಾ ಮಂದಿ ಕೇಳಿದ್ರೆ ಇದು ಈಸಿಯಾದ ಒಂದು ರೆಸಿಪಿಯನ್ನು ಹೇಳಿ ಅಂತ ಹೇಳಿ. ಹಾಗೆ ಇವತ್ತು ನಾವೊಂದು ಈಸಿಯಾದ ಸಿಂಪಲ್ ಆದ ಒಂದು ಪಲಾವ್ ರೆಸಿಪಿಯನ್ನು ಮಾಡ್ತಿದ್ದೇವೆ. ಮತ್ತೆ ಇದು ಗ್ಯಾಸ್ಟ್ರಿಕ್, ಕೆಲವರಿಗೆ ಗ್ಯಾಸ್ಟ್ರಿಕ್ ಇರ್ತದಲ್ಲ, ಅದಕ್ಕೆ ಕೂಡ ಒಂದು ಸುಲಭವಾದ ಮನೆ ಮದ್ದನ್ನು ಹೇಳಿ ಕೊಡ್ತೇವೆ. ಇದು ನೋಡಿ ಬಾಸ್ಮತಿ ರೈಸ್, ಇಂಥ ಗ್ಲಾಸಲ್ಲಿ 2 ಕಪ್ ಗ್ಲಾಸ್ ತಗೊಂಡಿದ್ದೇವೆ. ಬನ್ನಿ, ಹತ್ತಿರದಿಂದ ತೋರಿಸ್ತೇವೆ. ನೋಡಿ, ಯಾವ ಬ್ರ್ಯಾಂಡ್ ಬಾಸ್ಮತಿ ರೈಸ್ ಕೂಡ ತಗೊಳ್ಬೋದು. ಇದನ್ನು ಸರಿಯಾಗಿ ತೊಳೆದು ನೀರನ್ನೆಲ್ಲ ತೆಗೆದು 1/2 ಗಂಟೆ ಇದನ್ನು ಇಡಬೇಕು. ಈಗ ನಾವು ಇದನ್ನು 1/2 ಗಂಟೆ ಇಟ್ಟು ತಂದಿದ್ದೇವೆ. ನೋಡಿ, ಒಂದು ಮಣ್ಣಿನ ಪಾತ್ರೆ ಇಟ್ಟಿದ್ದೇನೆ, ಇದಕ್ಕೆ 2 ಟೇಬಲ್ಸ್ಪೂನ್ ತುಪ್ಪ ಹಾಕಬೇಕು. ಎಣ್ಣೆ ಕೂಡ ಹಾಕ್ಬೋದು, ತುಪ್ಪ ಹಾಕಿದರೆ ಒಳ್ಳೆಯದು. ಈಗ ತುಪ್ಪ ಬಿಸಿಯಾಗಿದೆ, 1/2 ಟೀಸ್ಪೂನ್ ಜೀರಿಗೆ ಹಾಕಬೇಕು, ಸೆಕ್ಕೆ 1 ಪೀಸ್, ಇದು ಮುಗ್ಗು, ಲವಂಗ 5, ಏಲಕ್ಕಿ 2, ಗೋಡಂಬಿ ಸ್ವಲ್ಪ. ಈ ಗೋಡಂಬಿ ಎಲ್ಲ ಸ್ವಲ್ಪ ಫ್ರೈ ಆಗಬೇಕು. ಈಗ ಇದಕ್ಕೆ ಈರುಳ್ಳಿ ಹಾಕ್ಬೇಕು 1. ಈರುಳ್ಳಿಗೆ ಸರಿಯಾಗಿ ಫ್ರೈ ಆಗಬೇಕು, ಸ್ವಲ್ಪ ಕಂದು ಕಲರ್ ಬರುವಾಗ ಫ್ರೈ ಮಾಡಬೇಕು. ಈಗ ಈರುಳ್ಳಿ ಎಲ್ಲ ಫ್ರೈ ಆಯಿತು. ಹಸಿಮೆಣಸು 2, ಬೀನ್ಸ್ ಸ್ವಲ್ಪ ಇದೆ ಇದರಲ್ಲಿ, ಕ್ಯಾರೆಟ್ ಸ್ವಲ್ಪ, ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಬೋದು. ಆಲೂಗೆಡ್ಡೆ ಸ್ವಲ್ಪ, ಟೊಮೆಟೊ 1, ಇದನ್ನೆಲ್ಲ ಅವನಿಗೆ ಫ್ರೈ ಮಾಡಬೇಕು. ಈಗ ಇದು 5 ನಿಮಿಷ ಫ್ರೈ ಆಗಿದೆ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ರುಚಿಯ ತಕ್ಕಷ್ಟು ಹಾಕಿದರೆ ಆಯಿತು. ಇದಕ್ಕೆ 1 ಟೀಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದನ್ನೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ನೋಡಿ, ಅಲ್ಲಿ ಫ್ರೈ ಮಾಡಿ ಆಯಿತು. ಈಗ ಬಾಸ್ಮತಿ ರೈಸ್ ಉಂಟಲ್ಲ, ಆಗ ನೆನೆಸಿಟ್ಟದಂತ ಹೇಳಿದೆವು, ತೊಳೆದಿಟ್ಟದಂತ ಹೇಳಿದೆವು, ಅದನ್ನು ಹಾಕಬೇಕು. ಇದನ್ನೀಗ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದೀಗ ಸರಿಯಾಗಿ ಮಿಕ್ಸ್ ಆಗಿದೆ. ಪಲಾವ್ ಮಸಾಲ ಹಾಕಬೇಕು 2 ಟೀಸ್ಪೂನು. ಮಸಾಲ ಯಾವುದು ಕೂಡ ಹಾಕ್ಬೋದು, ಮತ್ತು ಮ್ಯಾಗಿ ಹಾಕುವ ಮಸಾಲ ಎಲ್ಲ ಸಿಗ್ತದೆ, ಅದು ಸಹ ಹಾಕ್ಬೋದು, ತುಂಬ ಟೇಸ್ಟಿಯಾಗಿರ್ತದೆ. ಈಗ ಇದೇ ಗ್ಲಾಸಲ್ಲಿ 2 ಗ್ಲಾಸ್ ರೈಸ್ ತಗೊಂಡಿದ್ದೇವೆ. ಇದೇ ಗ್ಲಾಸಲ್ಲಿ ನೀರು ಹಾಕ್ಬೇಕು. ಈಗ 4 ಗ್ಲಾಸ್ ಆಯಿತು, 4.5 ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ ನಾನು. ಈಗ ಸರಿಯಾಗಿ ಮಿಕ್ಸ್ ಮಾಡಬೇಕು ನೀರೆಲ್ಲ ಹಾಕಿದ ಆದಮೇಲೆ. ಈಗ ಇದಕ್ಕೆ ಕೊನೆಯದಾಗಿ ಒಂದು, ಈಗ ಇದಕ್ಕೆ ಪಲಾವ್ ಎಲ್ಲ ಹಾಕ್ಬೇಕು. ಆಗಲೇ ಹಾಕ್ಬೇಕಿತ್ತು, ನೆನಪಿಲ್ಲ, ಈಗ ನೆನಪಾಯ್ತು, ಈಗ ಹಾಕ್ತಿದ್ದೇನೆ ನಾನು. ಇದನ್ನು ಮುಚ್ಚಿಡಬೇಕು 1-5 ನಿಮಿಷ. ನೋಡಿ, ಇದು 5 ನಿಮಿಷ ಆಯಿತು. ನೋಡಿ, ಈಗ ಮಿಕ್ಸ್ ಮಾಡಬೇಕು. ಇನ್ನೂ ಸ್ವಲ್ಪ ಬೇಯಲಿಕ್ಕೆ ಉಂಟು. ಈಗ ಇದಕ್ಕೆ ಬಟಾಣಿ ಹಾಕಬೇಕು. ಬಟಾಣಿ ನಾನು ಬೇಯಿಸಿ ತಂದೇನೆ, ಯಾಕೆಂದರೆ ಬಟಾಣಿ ನಾವು ಹಾಕಿದರೆ ಬೇಯುವುದಿಲ್ಲ ಬೇಗ. ಕೆಲವು ಬಟಾಣಿ ಬೇಯುವುದಿಲ್ಲಲ್ಲ, ಅದಕ್ಕೆ ನಾವು ಬೇಯಿಸಿ ಅಂದದ್ದು. ಈಗ ಹಾಕಬೇಕು ಇದನ್ನು, ಇದನ್ನೀಗ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಸರಿ ಮಿಕ್ಸ್ ಆಗಿದೆ. ಇದನ್ನೇನು 1 ನಿಮಿಷ ಮುಚ್ಚಿಟ್ಟರೆ ಸಾಕು. ಒಂದು ನಿಮಿಷ ಆಯಿತು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇದನ್ನು ಮಿಕ್ಸ್ ಮಾಡಬೇಕು ಸರಿಯಾಗಿ. ಸುಲಭದ ವೆಜ್ ಪಲಾವ್ ರೆಡಿ ಆಗಿದೆ. ಸಾಕಿ ಇದನ್ನು, ಇದು ತಣ್ಣಗಾದ ಮೇಲೆ ಬಿಡಿ ಬಿಡಿ ಬರ್ತದೆ. ಪಲಾವ್ ಮಾತ್ರ ರೆಡಿ ಆಗ್ತದೆ. ಇದೊಂದು ಕಚ್ಚಂಬರ್ ಒಂದು ಪೇರುಂಡು ಐಕೆ, ಇದು ಮಗಲ್ ಮಣ್ಪಲ ಕಚ್ಚಂಬರ್ನ. ನಾವಾಗ ಪಲಾವ್ ಮಾಡ್ತಿರುವಾಗ ಬಿಸಿಲಿತ್ತು, ಮಳೆ ಬಂದದ್ದು ಗೊತ್ತೇ ಆಗಲಿಲ್ಲ. ಒಂದು ಸೈಡಿಂದ ಜೋರು ಮಳೆ ಬರೋದು ಸೌಂಡ್ ಕೇಳ್ತಾ ಇತ್ತು. ಒಂದು ಕಡೆ ಬಿಸಿಲಿತ್ತು, ಒಂದು ಕಡೆ ಮಳೆ ಬರ್ತಾ ಇತ್ತು, ನಮ್ಗೆ ಗೊತ್ತೇ ಇಲ್ಲ. ಅದ್ರ ಸೌಂಡ್ ಕೇಳುವಾಗಲೇ ಗೊತ್ತಾದ್ರು. ಮತ್ತೆ ಮಳೆ ಬೀಳುವಾಗ ನಾವು ಮತ್ತೆ ಎಲ್ಲ ಅಲ್ಲಿದ್ದ ಸಾಮಾನೆಲ್ಲ ತಂದದ್ದು ಮನೆಗೆ. ಈಗ ಸಲಾಡ್ ಮಾಡೋದು ಹೇಗೆ ಅಂತ ತೋರಿಸ್ತೇವೆ. ಸಲಾಡ್ ಮಾಡಿಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಡ. ಇಲ್ಲಿ ನೋಡಿ, 1 ಮೆಣಸು ತಗೊಂಡಿದ್ದೇವೆ, ಮತ್ತೆ 1 ಈರುಳ್ಳಿ, 1 ಟೊಮೆಟೊ, 1 ಸೌತೆಕಾಯಿ, ಮುಳ್ಳು ಸೌತೆ ಉಂಟಲ್ಲ ಅದು. ಈಗ ಇದನ್ನೆಲ್ಲವನ್ನು ಕಟ್ ಮಾಡಬೇಕು.
ಮೊದಲಿಗೆ ಸೌತೆಕಾಯನ್ನು ಕಟ್ ಮಾಡ್ತೇವೆ ನೋಡಿ. ಈಗ ಎರಡು ಸೈಡ್ ಈ ತರ ಕಟ್ ಮಾಡ್ಬೇಕು. ಕಹಿ ಇರ್ತದ ನೋಡ್ಕೊಳ್ಬೇಕು ಸ್ವಲ್ಪ ತಿಂದು. ಕೆಲವೊಂದು ಸೌತೆ ಮುಳ್ಳು ಸೌತೆ ಎಲ್ಲ ಕಹಿ ಇರ್ತದೆ ನೋಡಿ. ಈಗ ಇದು ಸಿಪ್ಪೆ ತೆಗಿಬೇಕು. ಇದೇ ತರ ಎಲ್ಲ ಸಿಪ್ಪೆ ತೆಗೆದು ಕಟ್ ಮಾಡಿ ತೋರಿಸ್ತೇವೆ. ನೋಡಿ ಎಲ್ಲ ಕಟ್ ಮಾಡಿ ಆಯ್ತು ನೋಡಿ. ಇನ್ನಿದಕ್ಕೆ ನೋಡಿ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಇತ್ತು, ಇದನ್ನೇ ಹಾಕ್ತೇನೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿದ್ರೆ ಆಯ್ತು. ಇದು ಮೊಸರು, ಬೇಕಿದ್ರೆ ಮಜ್ಜಿಗೆ ಕೂಡ ಹಾಕ್ಬೋದು. ಇದು ದಪ್ಪ ಮೊಸರು ನೋಡಿ. ಇದನ್ನು ಸರಿಯಾಗಿ ಈಗ ಮಿಕ್ಸ್ ಮಾಡಬೇಕು. ಇದು ನೀರು ಹಾಕ್ತದೆ ಇನ್ನು ಕೂಡ, ಯಾಕಂದ್ರೆ ಅದರಲ್ಲಿ ಸೌತೆ ಮತ್ತೆ ಟೊಮೆಟೊ ಎಲ್ಲ ಉಂಟಲ್ಲ ಹಾಗೆ. ನೋಡಿ ಇಷ್ಟು ದಪ್ಪ ಉಂಟು ನೋಡಿ. ಈಗ ಸಲಾಡ್ ರೆಡಿಯಾಗಿದೆ. ತುಂಬಾ ಈಸಿ ಇದನ್ನು ಕೂಡ ಮಾಡ್ಲಿಕ್ಕೆ. ಉಪ್ಪು ಕಡಿಮೆ ಆದ್ರೆ ಬೇಕಿದ್ರೆ ಉಪ್ಪು ಸಹ ಹಾಕ್ಬೋದು. ಪಲಾವ್ ಕೂಡ ಮಾಡಿ ಆಯ್ತು, ಕಚಂಬರು ಕೂಡ ಮಾಡಿ ಆಯ್ತು. ಅದು ಟೇಸ್ಟ್ ಮತ್ತೆ ಟೇಸ್ಟ್ ಮಾಡು. ಅದಕ್ಕಿಂತ ಮುಂಚೆ ಈಗ ಕೆಲವರಿಗೆ ಗ್ಯಾಸ್ಟ್ರಿಕ್ ಎಲ್ಲ ಇರ್ತದೆ, ಸುಲಭವಾದ ಗ್ಯಾಸ್ಟ್ರಿಕ್ ಮನೆ ಮದ್ದು ಹೇಳ್ತೇವೆ. ಅದು ಇಲ್ಲಿ ನೋಡಿ, ಇದಕ್ಕೆ ಒಂದು ಶುಂಠಿ ತಗೊಳ್ಬೇಕು. ಶುಂಠಿ ನೋಡಿ ಈ ತರ ಉಂಟು. ಇದು ನೋಡಿ ಹಸಿ ಶುಂಠಿ. ಒಬ್ಬರಿಗೆ ಇಷ್ಟು ಸಾಕು ನೋಡಿ, ಇಷ್ಟೇ ಬೇಕಾದ್ದು. ಇಷ್ಟು ಚಿಕ್ಕ ಪೀಸ್ ಶುಂಠಿ ಸಾಕು. ಇದದ್ದು ಹೊರಗಿನ ಸಿಪ್ಪೆ ಉಂಟಲ್ಲ, ಅದನ್ನೆಲ್ಲ ತೆಗಿಬೇಕು. ಸಿಪ್ಪೆ ತೆಗೆದು ತೊಳೆದು ತಂದಿದ್ದೇವೆ ನೋಡಿ, ಹೀಗೆ ಉಂಟು. ಇನ್ನು ಇದನ್ನು ಸ್ವಲ್ಪ ಹೀಗೆ ಹುಡಿ ಮಾಡಬೇಕು ನೋಡಿ. ಈ ಥರ ಈ ಥರ ಹುಡಿಯಾಗಿದೆ ನೋಡಿ. ಇದು ಚಿಟಿಕೆಯಷ್ಟು ಉಪ್ಪು ನೋಡಿ. ಈ ಉಪ್ಪನ್ನು ಇಲ್ಲಿಗೆ ಹಾಕಬೇಕು. ಇದನ್ನು ಹಾಕಿ ಇದನ್ನು ತಿನ್ನಲಿಕ್ಕೆ ನೋಡಿ. ಇನ್ನು ಹೀಗೆ ಒಟ್ಟಿಗೆ ಸೇರಿಸಿ ಇದನ್ನು ತಿನ್ನಬೇಕು ನೋಡಿ. ಹೀಗೆ ತಿನ್ನಬೇಕು. ಈ ಶುಂಠಿ ಉಂಟಲ್ಲ, ತುಂಬಾ ಖಾರ ಉಂಟು. ಇದನ್ನು ನೀವು ಊಟ ಆದ್ಮೇಲೆ, ರಾತ್ರಿ ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಉಂಟು ಅವರು ರಾತ್ರಿ ಊಟ ಆದ್ಮೇಲೆ ಅರ್ಧ ಗಂಟೆ ಬಿಟ್ಟು ಈ ಶುಂಠಿ ಮತ್ತೆ ಉಪ್ಪನ್ನು ಮಿಕ್ಸ್ ಮಾಡಿ ತಿನ್ಬೇಕು. ತಿಂದು ಅದನ್ನೆಲ್ಲ ನುಂಗ್ಬೇಕು, ನೀರು ಮತ್ತೆ ಅದರಲ್ಲಿದ್ದ ಶುಂಠಿನೆಲ್ಲ ನುಂಗ್ಬೇಕು. ಶುಂಠಿ ತಿಂದಾದ್ಮೇಲೆ 5 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರನ್ನು 1 ಗ್ಲಾಸ್ ಕುಡಿದ್ರೆ ಆಯ್ತು. ಹೀಗೇನೆ ಯಾವಾಗ ಗ್ಯಾಸ್ಟ್ರಿಕ್ ಇರ್ತದೆ ಆಗ ನೀವು ಅದನ್ನು ಶುಂಠಿಯನ್ನು ತಿನ್ನಿ, ಆಗ ಕಡಿಮೆ ಆಗ್ತದೆ ಗ್ಯಾಸ್ಟ್ರಿಕ್. ಕೆಲವರಿಗೆ ತುಂಬಾ ಜಾಸ್ತಿ ಗ್ಯಾಸ್ಟ್ರಿಕ್ ಇರ್ತದೆ, ಅವರಿಗೆಲ್ಲ ಈ ಶುಂಠಿದು ಮದ್ದು ನಿಲ್ಲುವುದಿಲ್ಲ. ಸ್ವಲ್ಪ ಸ್ವಲ್ಪ ಗ್ಯಾಸ್ಟ್ರಿಕ್ ಇರ್ತದೆ ಅಲ್ಲ, ಅವರಿಗೆ ಈ ಮದ್ದು ಒಳ್ಳೇದು, ಬೇಗ ನಿಲ್ತದೆ. ಅದು ತಿಂದ್ರೆ ಏನಾಗುದಿಲ್ಲ, ಹೀಗೆ ಸಹ ತಿನ್ಬಹುದು. ಯಾಕೆಂತ ಹೇಳಿದ್ರೆ ಜೀರ್ಣ ಉಂಟಲ್ಲ, ಡೈಜೆಷನ್ ಬೇಗ ಆಗ್ತದೆ ಶುಂಠಿಯನ್ನೆಲ್ಲ ತಿಂದ್ರೆ. ಗ್ಯಾಸ್ಟ್ರಿಕ್ ಮನೆ ಮದ್ದು ಅಷ್ಟೇ, ತುಂಬಾ ಸಿಂಪಲ್ ಆದ ಮನೆ ಮದ್ದನ್ನು ಹೇಳಿದ್ದು. ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಉಂಟು, ಚಿಕ್ಕ ಚಿಕ್ಕ ಗ್ಯಾಸ್ಟ್ರಿಕ್ ಇರ್ತದಲ್ಲ, ಅವರೆಲ್ಲ ಇದನ್ನು ಟ್ರೈ ಮಾಡಿ, ಕಡಿಮೆ ಆಗ್ತದೆ ಗ್ಯಾಸ್ಟ್ರಿಕ್. ನೋಡಿ ಈಗ ಬಿಡಿ ಬಿಡಿ ಬಂದೆ. ಸಿಂಪಲ್ ಆದ ಪಲಾವ್ ರೆಡಿಯಾಗಿದೆ ನೋಡಿ. ಈ ತರ ಬಿಡಿ ಬಿಡಿಯಾಗಿ ಬಂದಿದೆ. ತುಂಬಾ ಸಿಂಪಲ್ ಮಾಡ್ಲಿಕ್ಕೆ, ಈಸಿ ರೆಸಿಪಿ ಕೂಡ ಇದು. ಎಲ್ಲರೂ ಟೇಸ್ಟ್ ಮಾಡಿ ನೋಡುವ ಹೇಗುಂಟು ಅಂತ ಹೇಳಿ. ಸೂಪರ್ ಆಗಿದೆ ಕಚಂಬರ್ ಮತ್ತೆ ಪಲಾವ್ ಕೂಡ. ಪಲಾವ್ ತುಯರತ್ತ ಎಂಚ ಮನ್ಪುಣ ಮಾಡಿದೆ ಸುಲಭದ ರೀತಿ ಎಂಕ ತೋಜನೆ ಪಲಾವ್ ಮಾಡ್ಪೇರ. ಮಾ ಏ ತರಕಾರಿ ಮಾಂತ ಬುಡ್ದಿಜ್ಜಿ ಹೂ ಎಂಕ್ಲೆ ಬುಡ ಒಂಜಿ ಪಾರ್ದಲ ಮನ್ಪೇರ ಆಪುಂಡು. ಬಟಾಟೆ ಅವು ಅವು ಇತ್ತಿಲ್ಲ ಯಾವುಂಡು, ಕ್ಯಾರೆಟ್ ಇತ್ತಿಲ್ಲ ಒಂಜಿಲ್ಲ ಯಾವುಂಡು. ಇತ್ತಿನ ಸುಲಭದ ಪಲಾವ್ ಒಂದು ಏರೆಗ್ಲ ಮನ್ಪುಳಿ ಈಸಿ ಏನ ಪಲಾವ್ ಎಂಕ್ಲ ತೋಜನೆ ಮಂತದ ನಿಕ್ಲಿ ಕಡೆದ ಪಾಡ್ನ ಮಾಂತ ಅಗತ್ಯನೇ ಇಜ್ಜಿ ಸುಲಭದ ಮನ್ಪುಳಿ ನಿಕ್ಲಿ ಅವರು ಟ್ರೈ ಮನ್ಪುಳಿ ಮನ್ಪೇರಾಗ. ಮತ್ತೆ ಇದು ತುಂಬಾ ಈಸಿ ಮಾಡ್ಲಿಕ್ಕೆ, ತುಂಬಾ ಮಂದಿ ಕೇಳಿದ್ರು ಸಿಂಪಲ್ ಆದ ರೆಸಿಪಿಯನ್ನು ತೋರಿಸಿ ಅಂತ ಹೇಳಿ. ಹಾಗೆ ತುಂಬಾ ಈಸಿ ಆಗುವ ಈಸಿ ಮತ್ತೆ ಸಿಂಪಲ್ ಆಗಿರೋ ಪಲಾವನ್ನು, ವೆಜ್ ಪಲಾವನ್ನು ತೋರಿಸಿದ್ದೇವೆ. ಬೇರೆ ಬೇರೆ ರೀತಿಯಲ್ಲಿ ಪಲಾವ್ ಮಾಡ್ತಾರೆ, ಒಂದೇ ರೀತಿ ಅಲ್ಲ. ನಾವು ಮಾಡಿದ್ದು ಸಿಂಪಲ್ ರೀತಿಯಲ್ಲಿ. ಮತ್ತೆ ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ, ಹೇಗಿದೆ ಅಂತ ನೋಡಿ ಟೇಸ್ಟ್. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಈ ಮನೆ ಮದ್ದು ಮತ್ತೆ ಈ ಸಿಂಪಲ್ ಆದ ಪಲಾವ್ ರೆಸಿಪಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸಿದ್ದೇವೆ. ಇನ್ನು ನಾಳೆ ಮಾತಾಡಕ್ಕೆ ಸಿಗ್ತೇವೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದನ್ನು ಸರಿಯಾಗಿ ತೊಳೆದು ಈಗ ಹೇಗೆ ಸಲಾಡ್ ಮಾಡುದಂತ ಹೇಳಿ ತೋರಿ. ಮಳೆ ನಮ್ಮಲ್ಲಿ ಈಗ ಹಾಗೆ ಖಾರ ಉಂಟು. ಶುಂಠಿ ತಿಂದಾದ್ಮೇಲೆ ಚಿಕ್ಕ ಚಿಕ್ಕ